ಹೀರೋ ನನ್ನ ಚೆಲು ಅವರಿಗೆ ನನ್ನ ಮನಸ್ಸು. ಸೊ ಗೈಸ್, ಮೊದಲನೇದಾಗಿ ನೀವೀಗ ನೋಡಿದ ಒಂದು ಪ್ರಿವ್ಯೂ ವಿಡಿಯೋ ರೀತಿ ನಿಮ್ಮೊಂದು ಮೊಬೈಲಲ್ಲಿ ಕ್ರಿಯೇಟ್ ಮಾಡೋದು ತುಂಬ ಅಂದರೆ ತುಂಬ ಸುಲಭ. ನಾನು ಹೇಳೇ ಈ ಒಂದು ಪ್ರತಿ ಸ್ಟೆಪ್ಸ್ನು ಕೂಡ ಫಾಲೋ ಮಾಡಿದ್ರೆ ನೀವು ಆರಾಮ್ಸೆ ಈ ರೀತಿಯಾಗಿ ವೀಡಿಯೋನ ಕ್ರಿಯೇಟ್ನ ಮಾಡ್ಬೋದು. ಸೊ ಹೆಂಗೆಲ್ಲ ಅಂತ ತಿಳಿಸ್ಕೊಡ್ತೇನೆ. ಸೊ ವೀಡಿಯೋನ ಸ್ಕಿಪ್ ಮಾಡೋದಲ್ಲೇ ಕೊನೆ ತನಕ ನೋಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಗ್ರೂಪ್ ಮತ್ತು ನಿಮಗೆ ಮೆಟೀರಿಯಲ್ಸ್ ಲಿಂಕ್ನ ಕೂಡ ಮೆನ್ಷನ್ ಮಾಡಿರ್ತೇನೆ. ಸೊ ಮೆಟೀರಿಯಲ್ ಲಿಂಕ್ ಅಲ್ಲಿ ಓಪನ್ ಆಗಲಿಲ್ಲ ಅಂದರೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ, ಯಾರಿಗೆಲ್ಲ ಬೇಕು ಚೆಕ್ಔಟ್ ಮಾಡಿ. ಇದೆಲ್ಲ ಆದ ನಂತರ ಜಸ್ಟ್ ನನಗೆ ಕೈನ್ಮಾಸ್ಟರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಯಾವೊಂದು ಆಸ್ಪೆಕ್ಟ್ ರೇಷ್ಯೋ ಕೇಳಿಸುತ್ತೆ ಅಂದರೆ ಕೇಳಿದಾಗ ನಿಮಗೆ ಇಲ್ಲಿ 9:16 ರೇಷ್ಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಫಿಲ್ ಅನ್ನೋ ಒಂದು ಎಫೆಕ್ಟ್ ಕಾಣಿಸುತ್ತೆ, ಆ ಒಂದು ಎಫೆಕ್ಟ್ನ ಚೂಸ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಕೆಲವೊಂದು ಫೋಟೋಸ್ನ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಸೊ ನಾನು ಸಜೆಸ್ಟ್ ಮಾಡೋದು ಸದ್ಯಕ್ಕೆ ನಾನೀಗ 2 ಫೋಟೋಸ್ನ ಇಂಪೋರ್ಟ್ ಮಾಡ್ಕೋತೀನಿ. ಸೊ ನಿಮಗೆ ಯಾವೊಂದು ಫೋಟೋ ಬೇಕೋ ಆ ಒಂದು ಫೋಟೋನ ನೀವೀಗ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಒಂದು 2 ಫೋಟೋನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ನಾನೀಗ ಈ ಒಂದು 2 ಫೋಟೋಸ್ನ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಬೋದು. ಮೊದಲನೇದಾಗಿ ಏನು ಮಾಡ್ತೀನಪ್ಪ ಅಂದರೆ ಈ ಒಂದು ಫೋಟೋ ಡ್ಯೂರೇಷನ್ ಏನಿದೆಯಲ್ಲ ಜಸ್ಟ್ 4 ಸೆಕೆಂಡ್ಸ್ಗೆ ಅಥವಾ 5 ಸೆಕೆಂಡ್ಸ್ಗೆ ಸೆಟ್ ಮಾಡ್ಕೋತೀನಿ. ಇದೆಲ್ಲ ಆದ ನಂತರ ನೋಡ್ಕೊಬೋದು, ಈ ರೀತಿಯಾಗಿ ಡ್ರ್ಯಾಗ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಮೆಟೀರಿಯಲ್ ಕೊಟ್ಟಿರ್ತೀನಲ್ಲ ಅದನ್ನು ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಏನಿಲ್ಲ, ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನಿಮಗೆ ಮೆಟೀರಿಯಲ್ ಕೊಟ್ಟಿರ್ತೇನೆ, ಸೊ ಒಂದು ಮೆಟೀರಿಯಲ್ನ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಈ ಒಂದು ಮೆಟೀರಿಯಲ್ ಬಂದ್ಬಿಟ್ಟು NS ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ ಅವ್ರದ್ದು. ಸೊ ಅದನ್ನು ನಾನು ಯೂಸ್ ಮಾಡ್ಕೋತಿರೋದು ಅಷ್ಟೇ ಮೆಟೀರಿಯಲ್ಲ. ಇದೆಲ್ಲ ಆದ ನಂತರ ಇದನ್ನು ಡ್ರ್ಯಾಗ್ ಮಾಡ್ಕೋತೀನಿ, ಈ ರೀತಿಯಾಗಿ ಡ್ರ್ಯಾಗ್ ಮಾಡ್ಕೋತೀನಿ. ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಡ್ರ್ಯಾಗ್ ಮಾಡ್ಕೊಳ್ಳಿ. ಡ್ರ್ಯಾಗ್ ಮಾಡ್ಕೊಂಡು ನಂತರ ಈ ರೀತಿಯಾಗಿ ರೊಟೇಟ್ ಮಾಡ್ಕೊಳ್ಳಿ. ಸೊ ನೋಡ್ಕೊಬೋದು ನಿಮಗೆ ಎಷ್ಟು ಡಿಗ್ರಿಗೆ ಬೇಕೋ ಅಷ್ಟು ಡಿಗ್ರಿಗೆ ರೊಟೇಟ್ ಮಾಡ್ಕೊಬೇಕಾಗತ್ತೆ. ಅದಾದ ನಂತರ ಇನ್ನೂ ಸ್ವಲ್ಪ ಡ್ರ್ಯಾಗ್ ಮಾಡ್ಕೊಳ್ಳಿ, ಅಂದರೆ ಅದರ ಸೈಜ್ ಇನ್ನೂ ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಕಾಣಿಸುತ್ತೆ, ಅಂದರೆ ನಿಮಗೆ ಈ ರೀತಿಯಾಗಿ ಮೂವ್ ಆಗುತ್ತೆ, ನೋಡ್ಕೊಬೋದು. ಬಟ್ ನಿಮಗೆಲ್ಲ ಅನ್ನಿಸ್ಬೋದು ಇದು ಮೂಮೆಂಟ್ ಆಗಲ್ವಲ್ಲ, ಬಟ್ ನಾವು ಮೂಮೆಂಟ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ. ಇದು ಜಸ್ಟ್ ಒಂದು PNG ಆಗಿರುತ್ತೆ, ಸೊ ಅವಾಗ ನೀವು ಮೂಮೆಂಟ್ನ ಕೊಡಬೇಕಾಗತ್ತೆ ಎಕ್ಸ್ಟರ್ನಲ್ ಆಗಿ. ಸೊ ಹೆಂಗೆಲ್ಲ ಕೊಡೋದು ಅಂತ ನನಗೆ ತಿಳಿಸ್ಕೊಡ್ತೀನಿ. ಏನಿಲ್ಲ, ಫಸ್ಟು ಈ ಒಂದು ಫೋಟೋ ಇರುತ್ತಲ್ಲ ಇದನ್ನು ಕಂಪ್ಲೀಟ್ ಇಲ್ಲಿ ಡೌನ್ಗೆ ಸೆಟ್ ಮಾಡ್ಕೊಬೇಕಾಗತ್ತೆ. ಸೆಟ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ PNG ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿಗೆ ಎಂಟರ್ ಡ್ರ್ಯಾಗ್ ಮಾಡ್ಕೊಬೇಕಾಗತ್ತೆ. ಈ ಒಂದು ಗ್ರೀನ್ PNG ಅಂದರೆ ನಿಮ್ಮ ನಾರ್ಮಲ್ ಫೋಟೋ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿ ಗಂಟ ಡ್ರ್ಯಾಗ್ ಮಾಡ್ಕೊಡಿ. ಸ್ಟಾರ್ಟಿಂಗೆ ನಿಲ್ಲಿಸ್ಕೊಂಡು ಆ ಒಂದು PNG ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಇಲ್ಲಿ ನಿಮಗೆ ಲೆಫ್ಟಲ್ಲಿ ಕೀ ಅನಿಮೇಷನ್ಸ್ ಕಾಣಿಸುತ್ತೆ. ಸೊ ಈ ಒಂದು ಕೀ ಅನಿಮೇಷನ್ಸ್ ಕೊಡಬೇಕು ಅಂದರೆ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಯಾವುದೇ ರೀತಿಯಾಗಿ ಎಕ್ಸ್ಟರ್ನಲ್ ಫೋಟೋಸ್ನ ಅಥವಾ ಬ್ಯಾಕ್ಗ್ರೌಂಡ್ಸ್ನ ಆ್ಯಡ್ ಮಾಡುವಂತಿಲ್ಲ, ಅಂದರೆ ಬ್ಯಾಕ್ಗ್ರೌಂಡ್ ಇಂಪೋರ್ಟ್ ಮಾಡಿಕೊಂಡು ಅದರ ಮೇಲೆ ನೀವು ಇನ್ನೊಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳುವಂಥ ರೀತಿ ಇಲ್ಲ. ಇಲ್ಲಿ ಜಸ್ಟ್ ನೀವು ನಾರ್ಮಲಾಗಿ ಒಂದು ಫೋಟೋನ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ, ಅದಾದ ನಂತರ ಡೈರೆಕ್ಟಾಗಿ ಈ ರೀತಿಯಾಗಿ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಇವಾಗ ನೋಡ್ಕೊಬೋದು ಈ ರೀತಿಯಾಗಿ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಇದಾದ ನಂತರ ಇದನ್ನು ಫುಲ್ ಮೇಲಕ್ಕೆ ಡ್ರ್ಯಾಗ್ ಮಾಡ್ಕೊಬೇಕಾಗತ್ತೆ. ಸೊ ಏನಾರು ಚೇಂಜಸ್ ಮಾಡ್ಕೊಬೇಕು ಅಂದರೆ ಏನಿಲ್ಲ, ಈ ರೀತಿಯಾಗಿ ನಿಧಾನಕ್ಕೆ ಮೂವ್ ಮಾಡ್ಕೊಳ್ಳಿ. ಸೊ ಮೂವ್ ಮಾಡ್ಕೊಂಡ ನಂತರ ಫುಲ್ ಈ ರೀತಿಯಾಗಿ ಮೂವ್ ಮಾಡ್ಕೊಳ್ಳಿ. ಈಗ ನೀವು ಪ್ಲೇ ಮಾಡಿ ನೋಡ್ಕೊಬೋದು ಯಾವ ರೀತಿಯಾಗಿ ಬರ್ತಿರುತ್ತೆ ಅಂತ. ಸೊ ನಾರ್ಮಲಾಗಿ ಬರ್ತಿರುತ್ತೆ, ಬಟ್ ನಿಮ್ಗೆಲ್ಲರೂ ಏನಾರು ಚೇಂಜಸ್ ಅಂದರೆ ಸ್ವಲ್ಪ ಏನಾರು ಮೂಮೆಂಟ್ ಚೇಂಜಸ್ ಮಾಡಬೇಕು ಅಂದರೆ ಇಲ್ಲಿ ನಿಮಗೆ ರಿವರ್ಸ್ ಹೋಗುವಂಥ ಆಪ್ಷನ್ ಇರುತ್ತೆ, ಅಂದರೆ ನಿಮಗೆ ಮೂಮೆಂಟ್ ಮಾಡ್ಬೋದು. ನೀವೇನಾರು ಚೇಂಜಸ್ ಗ್ರಾಸ್ಟಿಕ್ ಚೇಂಜಸ್ ಮಾಡಬೇಕು ಅಂದರೆ ಜಸ್ಟ್ ಈ ರೀತಿಯಾಗಿ ಸೆಟ್ ಅಂದರೆ ಈ ರೀತಿಯಾಗಿ ಬ್ಯಾಕ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎಲ್ಲ ಒಂದು ಎಫೆಕ್ಟು ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ಮತ್ತೆ ನೀವು ಆ್ಯನಿಮೇಷನ್ನ ಸೆಟ್ ಮಾಡ್ಕೊಬೋದು, ನೋಡ್ಕೊಬೋದು ಈ ರೀತಿಯಾಗಿದೆಯಲ್ಲ. ಇದನ್ನು ನಿಮಗೆ ಎಲ್ಲೂ ಸ್ಟಾಪ್ ಮಾಡಿದ್ರೆ ಡೈರೆಕ್ಟಾಗಿ ಈ ರೀತಿಯಾಗಿ ಎಕ್ಸ್ಪೋರ್ಟ್ ಅಂದರೆ ಜಸ್ಟ್ ಮೂಮೆಂಟ್ ಮಾಡ್ಕೊಡ್ತಾ ಹೋಗ್ಬೋದು. ಈಗ ನಾನು ಪ್ಲೇ ಮಾಡಿ ತೋರಿಸ್ತೀನಿ, ನೋಡ್ಕೊಬೋದು ಎಲ್ಲೂ ಕೂಡ ಸ್ಲೋ ಆಗೋಲ್ಲ, ಕಂಟಿನ್ಯೂಸ್ ಆಗಿ ಮೂವ್ ಆಗುತ್ತೆ. ಸೊ ಇದೆಲ್ಲ ಆದ ನಂತರ ಡೈರೆಕ್ಟಾಗಿ ಈ ಒಂದು PNG ಇರುತ್ತಲ್ಲ, ಈ ಒಂದು PNG ಹಿಂಗೆ ಬಿಡಬೇಕಾಗತ್ತೆ. ಬಿಟ್ಟಾದ ನಂತರ ಹಿಂದ್ಗಡೆ ನಿಮಗೆ ನಾರ್ಮಲ್ ಫೋಟೋ ಇರುತ್ತಲ್ಲ ಆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಅದರಲ್ಲಿ ನಿಮಗೆ ಇಲ್ಲಿ ಸ್ಯಾಚುರೇಷನ್ ಅಥವಾ ಅಡ್ಜಸ್ಟ್ಮೆಂಟ್ಸ್ ಅಂತ ಬರುತ್ತೆ, ಅಲ್ಲಿ ಸ್ಯಾಚುರೇಷನ್ -100ಗೆ ಸೆಟ್ ಮಾಡ್ಕೊಬೇಕಾಗತ್ತೆ. ಸೆಟ್ಟೆಲ್ಲ ಮಾಡ್ಕೊಂಡು ನಂತರ ನಿಮಗೆ ಇನ್ನೊಂದು ಫೋಟೋ ಇರುತ್ತಲ್ಲ ಆ ಒಂದು ಫೋಟೋನು ಕೂಡ ಅಡ್ಜಸ್ಟ್ಮೆಂಟ್ -100ಗೆ ಸೆಟ್ ಮಾಡ್ಕೊಳ್ಳಿ ಸ್ಯಾಚುರೇಷನ್ನ. ನಿಮಗೆ ಕಂಪ್ಲೀಟ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಎಫೆಕ್ಟ್ ಸಿಗುತ್ತೆ. ಇದಾದ ನಂತರ ಪಕ್ಕಕ್ಕೂ ಕೂಡ ನೀವು ಇನ್ನೊಂದು ಎಫೆಕ್ಟ್ನ ಆ್ಯಡ್ ಮಾಡೋವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಏನು ಮಾಡಿ ಇಲ್ಲಿ ಆ ಒಂದು PNG ಕ್ಲಿಕ್ ಮಾಡಿದಂಗೆ ನಿಮಗೆ ಲೆಫ್ಟ್ ಸೈಡಲ್ಲಿ 3 ಡಾಟ್ ಕಾಣಿಸುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಡೂಪ್ಲಿಕೇಟ್ ಮಾಡ್ಕೊಳ್ಳಿ. ಸೊ ಡೂಪ್ಲಿಕೇಟ್ ಮಾಡ್ಕೊಂಡು ನಂತರ ಪಕ್ಕಕ್ಕೆ ಈ ರೀತಿಯಾಗಿ ಮೂವ್ ಮಾಡ್ಕೊಳ್ಳಿ, ನೋಡ್ಕೊಬೋದು ಈ ರೀತಿಯಾಗಿ ಮೂವ್ ಮಾಡ್ಕೊಳ್ಳಿ. ಮೂವ್ ಮಾಡ್ಕೊಂಡು ನಂತರ ನೋಡ್ಕೊಬೋದು ಈ ರೀತಿಯಾಗಿ ಒಂದು ಎಫೆಕ್ಟೆಲ್ಲ ವರ್ಕ್ ಆಗ್ತಿರುತ್ತೆ. ಇದೆಲ್ಲ ಆದ ನಂತರ ಡೈರೆಕ್ಟಾಗಿ ಇಲ್ಲಿ ಎಕ್ಸ್ಪೋರ್ಟ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನಿಮಗೆ
ಯಾವ ಒಂದು ಕ್ವಾಲಿಟೀಲಿ ಅಂದರೆ ಯಾವ ಒಂದು ಕ್ವಾಲಿಟಿ ನಿಮಗೆ ಬೇಕೋ ಒಂದು ಕ್ವಾಲಿಟಿನ ಇಂಪೋರ್ಟ್ ಮಾಡ್ಕೊಳ್ಳಿ. ಎಕ್ಸ್ಪೋರ್ಟ್ ಮಾಡ್ಕೊಂಡು ನಂತರ ನೀವು ಮತ್ತೆ ಒಂದು ಹೊಸ ಫೋಲ್ಡರ್ನ ಕ್ರಿಯೇಟ್ ಮಾಡಬೇಕಂದ್ರೆ ನ್ಯೂ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಅದನ್ನೇನು ದೊಡ್ಡದಲ್ಲ ಕ್ರಿಯೇಟ್ ಮಾಡೋದು, ಜಸ್ಟ್ ಬ್ಯಾಕಿಗೆ ಬರಬೇಕಾಗತ್ತೆ. ಮತ್ತೆ ಕ್ರಿಯೇಟ್ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ 9:16 ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮಗೆ ಫಸ್ಟು ಏನು ಮಾಡಬೇಕು ಅಂದರೆ, ನಿಮಗೆ ನಾರ್ಮಲ್ ಒಂದು ಪಿ ಎನ್ ಜಿ ಇರುತ್ತಲ್ಲ ಸ್ಟಾರ್ಟಿಂಗಲ್ಲಿ ಇಂಪೋರ್ಟ್ ಮಾಡ್ಕೊಂಡಿದ್ರಲ್ಲ, ಅದೇ ಒಂದು ಪಿ ಎನ್ ಜಿನ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಜಸ್ಟ್ ನಾನೀಗ ನೋಡ್ಕೊಬೋದು. ಸೊ ಅದೇ ಎರಡು ಪಿ ಎನ್ ಜಿನ ಇಂಪೋರ್ಟ್ ಮಾಡ್ಕೊಂಡಿದ್ದೇನೆ. ಇದಾದ ನಂತರ ಮತ್ತೆ ಸ್ಟಾರ್ಟಿಂಗಿಗೆ ನಿಲ್ಲಿಸ್ಕೊಬೇಕಾಗತ್ತೆ. ನೀವು ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಂ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಜಸ್ಟ್ ಎಕ್ಸ್ಪೋರ್ಟ್ ಮಾಡ್ಕೊಂಡಿರ್ತೀರಲ್ಲ ಆ ಒಂದು ವೀಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಏನಿಲ್ಲ, ಇಲ್ಲಿ ನಿಮಗೆ ಸ್ಪ್ಲಿಟ್ ಸ್ಕ್ರೀನ್ ಅಂತ ಒಂದು ಎಫೆಕ್ಟ್ ಇರುತ್ತೆ, ಅಲ್ಲಿ ಫುಲ್ ಸ್ಕ್ರೀನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ನಂತರ ಆ ಒಂದು ಪಿ ಎನ್ ಜಿ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕ್ರೋಮಾ ಕೀ ಅಂತ ಒಂದು ಎಫೆಕ್ಟ್ ಇರುತ್ತೆ, ಅದನ್ನು ಎನೇಬಲ್ ಮಾಡ್ಕೊಬೇಕಾಗತ್ತೆ. ಸೊ ಎನೇಬಲ್ ಎಲ್ಲ ಮಾಡ್ಕೊಂಡು ನಂತರ ಇಲ್ಲಿ ಚೆಕ್ಔಟ್ ಮಾಡ್ಬೋದು ಯಾವ ರೀತಿಯಾಗಿ ಒಂದು ಎಫೆಕ್ಟ್ ವರ್ಕ್ ಆಗ್ತಿರುತ್ತೆ ಅಂತ. ಸೊ ನಾನೀಗ ಪ್ಲೇ ಮಾಡಿ ತೋರಿಸ್ತೀನಿ, ನೋಡ್ಕೊಬೋದು. ಸಖತ್ತಾಗಿ ಅಂದರೆ ಸಖತ್ತಾಗಿ ಆ್ಯನಿಮೇಟ್ ಆಗ್ತಿರುತ್ತೆ. ಸೊ ಎಲ್ಲ ಒಂದು ಪಿ ಎನ್ ಜಿನೂ ಕೂಡ ಸಖತ್ತಾಗಿ ಅಂದರೆ ಸಖತ್ತಾಗಿ ಕಾಣಿಸ್ತಿರುತ್ತೆ. ಇದೆಲ್ಲ ಆದ ನಂತರ ನಿಮಗೆ ಯಾವ್ದಾದ್ರು ಒಂದು ಪಾರ್ಟಿಕಲ್ ಎಫೆಕ್ಟ್ನ ಆ್ಯಡ್ ಮಾಡಬೇಕು ಅನ್ಸಿದ್ರೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಂ ಮೇಲೆ ಕ್ಲಿಕ್ನ ಮಾಡಿಕೊಂಡು ನಿಮಗೆ ಯಾವ ಒಂದು ಪಾರ್ಟಿಕಲ್ ವೀಡಿಯೋ ಬೇಕೋ ಆ ಒಂದು ಪಾರ್ಟಿಕಲ್ ವೀಡಿಯೋನ ಇಂಪೋರ್ಟ್ ಮಾಡ್ಕೊಬೋದು. ನನ್ನ ಹತ್ರ ಆಲ್ರೆಡಿ ಯಾವುದೋ ಒಂದು ಪಾರ್ಟಿಕಲ್ ವೀಡಿಯೋ ಇರುವಂಥದ್ದು. ಸೊ ಒಂದು ಪಾರ್ಟಿಕಲ್ ವೀಡಿಯೋನ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಪಾರ್ಟಿಕಲ್ ವೀಡಿಯೋ ಏನಕ್ಕೆ ಇಂಪೋರ್ಟ್ ಮಾಡ್ಕೊಂಡೆ ಅಂದರೆ, ಇದು ಕಂಪ್ಲೀಟ್ ಬ್ಲ್ಯಾಕ್ ಕಲರ್ ಇರುವಂಥದ್ದು ಮತ್ತು ವೈಟ್ ಕಲರು ಕೂಡ ಇರುವಂಥದ್ದು. ಸೊ ಅಷ್ಟೇನು ಗ್ರಾಸ್ಟಿಕ್ ಚೇಂಜಸ್ ಏನು ಕಾಣಿಸಲ್ಲ. ಅದಕ್ಕೋಸ್ಕರ ಇದನ್ನು ಇಂಪೋರ್ಟ್ ಮಾಡ್ಕೊಂಡು ನಂತರ ಇಲ್ಲಿ ಸ್ಕ್ರೀನನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಈಗ ಪ್ಲೇ ಮಾಡಿ ನೋಡ್ಕೊಬೋದು ಯಾವ ರೀತಿಯಾಗಿ ಬರ್ತಿರುತ್ತೆ ಅಂತ. ಸಖತ್ತಾಗಿ ಅಂದರೆ ಸಖತ್ತಾಗಿ ಆ್ಯನಿಮೇಟ್ ಆಗ್ತಿರುತ್ತೆ. ಸೊ ನೀವು ಕೂಡ ಈ ರೀತಿಯಾಗಿ ನಾನು ಹೇಳಿದ ಪ್ರತಿಯೊಂದು ಸ್ಟೆಪ್ಸ್ನೂ ಕೂಡ ಫಾಲೋ ಮಾಡಿದ್ರೆ ಆರಾಮಾಗಿ ಈ ರೀತಿಯಾಗಿ ಕ್ರಿಯೇಟ್ನ ಮಾಡ್ಬೋದು. ಇದಾದ ನಂತರ ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಒಂದು ಕ್ವಾಲಿಟಿಯಲ್ಲಿ ಬೇಕೋ ಆ ಒಂದು ಕ್ವಾಲಿಟಿಯಲ್ಲಿ ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ವೀಡಿಯೋ. ಐ ಹೋಪ್ ಎಲ್ರಿಗೂ ಅರ್ಥ ಆಗಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವೀಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ.